ಕಾಂಗ್ರೆಸ್ ಅಭ್ಯರ್ಥಿಗಳ ನಾಲ್ಕನೇ ಪಟ್ಟಿ ಬಿಡುಗಡೆಯಾಗಿದ್ದು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಸೇರ್ಪಡೆಯಾದ ಜಗದೀಶ್ ಶೆಟ್ಟರ್ ಸೇರಿದಂತೆ ಏಳು ಮಂದಿಗೆ ಟಿಕೆಟ್ ಘೋಷಣೆ ಮಾಡಲಾಗಿದೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ಗೆ ಜಗದೀಶ್ ಶೆಟ್ಟರ್ ಶಿಗ್ಗಾವಿಗೆ ಮೊಹಮ್ಮದ್ ಸವಣೂರು ಲಿಂಗಸಗೂರು ದುರ್ಗಪ್ಪ ಹುಲಗೇರಿ ಚಿಕ್ಕಮಗಳೂರು ಹೆಚ್ಡಿ ತಮ್ಮಯ್ಯ ಹರಿಹರ ನಂದಗಾವಿ ಶ್ರೀನಿವಾಸ್ ಶ್ರವಣ ಬೆಳಗುಳ ಗೋಪಾಲಸ್ವಾಮಿ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ದೀಪಕ ಚಿಂಚೋರಗೆ ಕಾಂಗ್ರೆಸ್ ಟಿಕೆಟ್ ಘೋಷಣೆ ಮಾಡಿ ಸಿಎಂ ಪ್ರತಿನಿಧಿಸುವ ಶಿಗ್ಗಾವಿ ಕ್ಷೇತ್ರಕ್ಕೆ ಕೈಪಡೆ ಅಚ್ಚರಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ ನಾಮಪತ್ರ ಸಲ್ಲಿಕೆಗೆ ಇನ್ನೆರಡು ದಿನ ಮಾತ್ರ ಬಾಕಿ ಉಳಿದಿದ್ದು ಇನ್ನು ಕಾಂಗ್ರೆಸ್ ಗೆ 8 ಕ್ಷೇತ್ರಗಳು ಕಗ್ಗಂಟಾಗಿವೆ ಈ ಹಿನ್ನೆಲೆ ಡಿಕೆ ಶಿವಕುಮಾರ್ ಮನೆಯಲ್ಲಿ ಮಿಡ್ನೈಟ್ ಮೀಟಿಂಗ್ ನಡೆದಿದೆ ಬಾಕಿ ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆಗೆ ಕಸರತ್ತು ಕೈ ನಾಯಕರು ನಡೆಸುತ್ತಿದ್ದಾರೆ ಟಿಕೆಟ್ ಗಾಗಿ ಆಕಾಂಕ್ಷಿಗಳು ಡಿಕೆಶಿ ಮನೆ ಮುಂದೆ ಟಿಕಾಣಿ ಹೂಡಿದ್ದಾರೆ ದೇವನಹಳ್ಳಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಎಸಿ ಶ್ರೀನಿವಾಸ್ ಸೇರಿದಂತೆ ಬಾಕಿ ಕ್ಷೇತ್ರಗಳ ಆಕಾಂಕ್ಷಿಗಳ ಜೊತೆ ಡಿಕೆ ಸಭೆ ನಡೆಸಿದ್ದಾರೆ ಶಿವಮೊಗ್ಗ ನಗರದಲ್ಲಿ ಈ ಬಾರಿ ತ್ರಿಕೋನ ಸ್ಪರ್ಧೆ ಏರ್ಪಡುವ ಸಾಧ್ಯತೆ ಇದೆ ಬಿಜೆಪಿ ಟಿಕೆಟ್ ಸಿಗೋ ಸಾಧ್ಯತೆ ಕಡಿಮೆ ಇರುವುದರಿಂದ ಮಾಜಿ ಸಂಸದ ಆಯನೂರು ಮಂಜುನಾಥ್ ಜೆಡಿಎಸ್ ನಿಂದ ಕಣಕ್ಕಿಳಿಯಲು ಚಿಂತನೆ ನಡೆಸಿದ್ದಾರೆ ಇವತ್ತು ಸಭಾಪತಿ ಹೊರಟ್ಟಿ ಭೇಟಿ ಮಾಡಿ ತಮ್ಮ ಎಂಎಲ್ಸಿ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಲು ತೀರ್ಮಾನಿಸಿದ್ದಾರೆ ಅಂತ ತಿಳಿದು ಬಂದಿದೆ ನಾಮಪತ್ರ ಸಲ್ಲಿಕೆಗೆ ನಾಳೆ ಕೊನೆ ದಿನವಾಗಿದ್ದು ಬಿಜೆಪಿ ಇದುವರೆಗೂ ಟಿಕೆಟ್ ಘೋಷಣೆ ಮಾಡಿಲ್ಲ ಮತ್ತೊಂದೆಡೆ ಈಶ್ವರಪ್ಪ ಪುತ್ರನಿಗೆ ಟಿಕೆಟ್ ನೀಡುವ ಸಾಧ್ಯತೆ ಇದೆ ಹೀಗಾಗಿ ಆಯನೂರು ಮಂಜುನಾಥ್ ಜೆಡಿಎಸ್ ನತ್ತ ಮುಖ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಇನ್ನು ಜೆಡಿಎಸ್ ವರಿಷ್ಠರು ಕೂಡ ಆಯನೂರು ಮಂಜುನಾಥ್ಗೆ ಟಿಕೆಟ್ ನೀಡಲು ಒಲವು ವ್ಯಕ್ತಪಡಿಸಿದ್ದಾರೆ ಹೀಗಾಗಿ ಆಯನೂರು ಮಂಜುನಾಥ್ ಜೆಡಿಎಸ್ ಸೇರ್ಪಡೆಯಾಗಿ ಕಣಕ್ಕಿಳಿದ್ರೆ ಶಿವಮೊಗ್ಗ ನಗರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡಲಿದೆ ನಾನು ಬೆಂಗಳೂರಿಗೆ ಹೋಗಿ ನನ್ನ ರಾಜೀನಾಮೆಯನ್ನು ಸಲ್ಲಿಸ್ತಾ ಇದ್ದೇನೆ ಖಚಿತವಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ ವಿಶ್ವಾಸ ಇದೆ ಧೀರಶೂರರಾಗಿರ್ತಕ್ಕಂಥ ಬಹಳ ಪೌರುಷದ ಮಾತನಾಡ್ತಕ್ಕಂಥ ಈಶ್ವರಪ್ಪನವರು ತಾವಾಗಲಿ ತಮ್ಮ ಮಗನಾಗಲಿ ಕರ್ಕೊಂಡು ಕಣಕ್ಕೆ ಬರ್ತಾರೆ ಅಂತೇಳಿ ಭಾವಿಸ್ತೇನೆ ಅದಾಗದೇ ಇದ್ದರೆ ಇನ್ನೆಂದೂ ಈ ಪೌರುಷದ ಮಾತುಗಳನ್ನು ಯಕಶ್ಚಿತ್ತಾಗಿ ಅವನೇನು ಇವನೇನು ಅಂತ ಮಾತಾಡೋ ದುರಂಕಾರದ ಮಾತು ಈ ಸಾರ್ವಜನಿಕರ ಕ್ಷಮೆಯನ್ನು ಕೇಳಿ ನೀವು ಹಿಂದಕ್ಕೆ ಹೋಗಬೇಕು ಬಳ್ಳಾರಿ ನಗರ ಕ್ಷೇತ್ರದಿಂದ ಅನಿಲ್ ಲಾರ್ಡ್ ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ ಅನಿಲ್ ಲಾರ್ಡ್ ಬಳ್ಳಾರಿ ನಗರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದು ಆದರೆ ಟಿಕೆಟ್ ಕೈತಪ್ಪಿದ ಹಿನ್ನೆಲೆ ಕಾಂಗ್ರೆಸ್ ವಿರುದ್ಧ ಅನಿಲ್ ಲಾರ್ಡ್ ಅಸಮಾಧಾನಗೊಂಡಿದ್ರು ನಿನ್ನೆ ಪದ್ಮನಾಭನಗರದ ಎಚ್ಡಿಡಿ ನಿವಾಸಕ್ಕೆ ಭೇಟಿ ನೀಡಿದ್ದ ಅನಿಲ್ ಲಾರ್ಡ್ ಬಳ್ಳಾರಿ ನಗರದ ಟಿಕೆಟ್ ವಿಚಾರವಾಗಿ ಮಾತುಕತೆ ನಡೆಸಿದ್ದಾರೆ ಅನಿಲ್ ಲಾರ್ಡ್ಗೆ ಜೆಡಿಎಸ್ ಬಿ ಫಾರ್ಮ್ ನೀಡಿದ್ದು ಎಂದು ಬಳ್ಳಾರಿ ನಗರದಿಂದ ಜೆಡಿಎಸ್ ಅಭ್ಯರ್ಥಿಯಾಗಿ ಅನಿಲ್ ಲಾರ್ಡ್ ನಾಮಪತ್ರ ಸಲ್ಲಿಸಲಿದ್ದಾರೆ ಶಿಗ್ಗಾವಿಯಲ್ಲಿ ಇವತ್ತು ಸಿಎಂ ಬೊಮ್ಮಾಯಿ ನಾಮಪತ್ರ ಸಲ್ಲಿಕೆಯನ್ನ ಮಾಡಲಿದ್ದಾರೆ ಈ ವೇಳೆ ಬೊಮ್ಮಾಯಿಗೆ ಕಿಚ್ಚ ಸುದೀಪ್ ಸಾಥ್ ನೀಡಲಿದ್ದಾರೆ ಬೆಳಗ್ಗೆ 11 ಗಂಟೆಗೆ ಶಿಗ್ಗಾವಿ ಪಟ್ಟಣದಲ್ಲಿ ನಾಮಪತ್ರ ಸಲ್ಲಿಕೆಗೂ ಮುನ್ನ ಸಿಎಂ ಬೊಮ್ಮಾಯಿ ಬೃಹತ್ ರೋಡ್ ಶೋ ನಡೆಸುವ ಮೂಲಕ ಶಕ್ತಿ ಪ್ರದರ್ಶನ ಮಾಡಲಿದ್ದಾರೆ ಬೊಮ್ಮಾಯಿ ಅವರ ರೋಡ್ ಶೋನಲ್ಲಿ ನಟ ಕಿಚ್ಚ ಸುದೀಪ್ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಕೂಡ ಸಾಥ್ ನೀಡಲಿದ್ದಾರೆ ಚುನಾವಣಾ ಹತ್ತಿರದಲ್ಲೇ ರಾಯಚೂರಿನಲ್ಲಿ ಕಾಂಗ್ರೆಸ್ಗೆ ಭಾರಿ ಹಿನ್ನಡೆಯಾಗಿದೆ ಟಿಕೆಟ್ ಸಿಗದಿದ್ದಕ್ಕೆ ಮಾಜಿ ಸಂಸದ ಹಾಗೂ ರಾಯಚೂರು ಜಿಲ್ಲೆಯ ಹಾಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬಿವಿ ನಾಯಕ್ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿದ್ದಾರೆ ಮಾನ್ವಿ ಕ್ಷೇತ್ರದ ಪ್ರಬಲ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಬಿವಿ ನಾಯಕ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸ್ಥಾನ ಮತ್ತು ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ ಬಳಿಕ ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ ನೇತೃತ್ವದಲ್ಲಿ ಬಿಜೆಪಿಗೆ ಸೇರ್ಪಡೆಯಾದ ಈ ವೇಳೆ ಮಾತನಾಡಿದ ಬಿವಿ ನಾಯಕ್ ಕಾಂಗ್ರೆಸ್ ವಿರುದ್ಧ ಬೇಸರ ಹೊರಹಾಕಿದ್ರು ಕಾಂಗ್ರೆಸ್ನವರು ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿಲ್ಲ ನನಗೆ ನೋವಾಯಿತು ಈ ಕಾರಣಕ್ಕೆ ಬಿಜೆಪಿ ಸೇರ್ಪಡೆಯಾಗಿದ್ದಾನೆ ಅಂತ ಸ್ಪಷ್ಟನೆಯನ್ನ ನೀಡಿದರು ಇನ್ನು ಒಳ ಪಂಗಡ ಜಾಸ್ತಿ ನಮ್ಮ ನಮ್ಮಲ್ಲೇ ಜಾಸ್ತಿ ಜಾಸ್ತಿ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕರಲ್ಲಿ ಕಿತ್ತಾಟ ಇದೆ ನಾಯಕ ಒಬ್ಬರ ನಾಯಕರ ಭರವಸೆ ಕೊಟ್ಟಿದ್ದ ನಾಯಕರ ವಿರುದ್ಧ ಮಾಡ್ತಾರೆ ನಮಗೆ ಕೆಲವು ನಾಯಕರು ಯಾವುದೇ ಕಾರಣಕ್ಕಿಂತ ಕೊಡ್ತೀವಿ ಅಂತಿದ್ರು ಕೆಲವು ನಾಯಕರು ಕಡ್ಡಕಲ್ಲಿ ಬರ್ತಾರೆ ಹೊಂದಾಣಿಕೆ ಇಲ್ಲ ಅದಕ್ಕೋಸ್ಕರ ನಮ್ಮ ರಾಜಕೀಯ ಭವಿಷ್ಯ ನೋಡಲಿಕ್ಕೆ ಪಕ್ಷ ಬರ್ತಾರೆ ಅಲ್ಲ ನಿಮಗೆ ಜೆಡಿಎಸ್ ಮಿಷನ್ 123 ಸಕ್ಸಸ್ ಮಾಡೋದ್ರ ಜೊತೆಗೆ ಬೀದರ್ನಲ್ಲೂ ಅತಿ ಹೆಚ್ಚು ಕ್ಷೇತ್ರಗಳನ್ನು ಗೆದ್ದು ಪ್ರಾಬಲ್ಯ ಸಾಧಿಸುತ್ತೆ ಅಂತ ಜೆಡಿಎಸ್ ನಾಯಕ ಬಂಡೆಪ್ಪ ಕಾಶೆಂಪೂರ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಬೀದರ್ ದಕ್ಷಿಣ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿಯಾಗಿರುವ ಬಂಡೆಪ್ಪ ಕಾಶೆಂಪೂರ್ ತಮ್ಮ ಸ್ವಗೃಹದಿಂದ ಸಾವಿರಾರು ಕಾರ್ಯಕರ್ತರ ಜೊತೆ ಪಾದಯಾತ್ರೆ ಮೂಲಕ ತಹಶೀಲ್ದಾರ್ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದ್ರು ಬಳಿಕ ಮಾತನಾಡಿದ ಅವರು ಜೆಡಿಎಸ್ ಪಕ್ಷ ತನ್ನ ಪಂಚರತ್ನ ಯೋಜನೆಗಳ ಮುಖಾಂತರ ರಾಜ್ಯದ ಅಭಿವೃದ್ಧಿಗೆ ಮುನ್ನುಡಿ ಬರೆಯುವ ಕನಸು ಕಂಡಿದೆ ಹಾಗಾಗಿ ಜನತೆ ಜೆಡಿಎಸ್ನತ್ತ ಒಲವು ಹೊಂದಿದ್ದಾರೆ ಈ ಬಾರಿ 100% ಜೆಡಿಎಸ್ ಸರ್ಕಾರ ರಚನೆ ಮಾಡ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು
ಕರ್ನಾಟಕ ಮುಂಬೈ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕ ದಕ್ಷಿಣ ಕರ್ನಾಟಕ ಎಲ್ಲ ಸೇರಿ ನಮ್ಮದೇನ್ ಮಿಷನ್ 123 ಇದೆ ಜನ ಅದು ಸಹಕಾರ ಮಾಡ್ತಾರ ಈ ಸಲ ಜನತಾ ಸರ್ಕಾರ ತರ್ತಾರ ಅಂತ ನಂಬಿಕೆ ನಮಗೆ ಎಲ್ಲ ಎಲ್ಲ ಜನತಾ ದಳ ಕ್ಯಾಂಡಿಡೇಟ್ ಮಾಡ್ತೀವಿ ನಿಮಗೆಲ್ಲ ಬಹಳ ಶೀಘ್ರದಲ್ಲೇ ಗೊತ್ತಾಗುತ್ತೆ ನೋಡಿ ಬೀದರ್ನಲ್ಲಿ ಸೂರ್ಯಕಾಂತ್ ಅವರು ಬಂದಿದ್ದಾರೆ ಬಾಲ್ಕಿಯಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗ್ತಾ ಇದೆ ಬಸವ ಕಲ್ಯಾಣದಲ್ಲಿ ಆಲ್ರೆಡಿ ಎಲ್ಲರೂ ಇದ್ದಾರೆ ಅಲ್ಲೇನಿಲ್ಲ ಅಂತಿಲ್ಲ ಹುಮನಾಬಾದಲ್ಲಿ ಸ್ಪೀಡಲ್ಲಿ ಹೋಗ್ತಾ ಇದೆ ಔರಾದಲ್ಲಿ ಸ್ಪೀಡಲ್ಲಿ ಹೋಗ್ತಾ ಇದೆ ಹಾಗಾಗಿ ಇವತ್ತು ಬೀದರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಪಕ್ಷಕ್ಕೆ ಬೆಂಗಳೂರಿನಲ್ಲಿ ಬಿಜೆಪಿ ಪಕ್ಷಕ್ಕೆ ಮತ್ತೊಂದು ಬಂಡಾಯದ ಪೆಟ್ಟು ಬೀಳಲಿದೆ ಟಿಕೆಟ್ ಸಿಗದಿದ್ದಕ್ಕೆ ಅಸಮಾಧಾನಗೊಂಡಿರುವ ಮಾಜಿ ಸಚಿವ ಮಾಲೂರು ಕೃಷ್ಣಯ್ಯ ಶೆಟ್ಟಿ ಇಂದು ಗಾಂಧಿನಗರ ಕ್ಷೇತ್ರದಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಲು ತೀರ್ಮಾನಿಸಿದ್ದಾರೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಕೃಷ್ಣಯ್ಯ ಶೆಟ್ಟಿ ಗಾಂಧಿನಗರ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದರು ಆದರೆ ಗಾಂಧಿನಗರದ ಬಿಜೆಪಿ ಟಿಕೆಟ್ ಅನ್ನು ಸಪ್ತಗಿರಿ ಗೌಡರಿಗೆ ನೀಡಲಾಗಿದೆ ಹೀಗಾಗಿ ಅಸಮಾಧಾನಗೊಂಡಿರುವ ಅವರು ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಲಿದ್ದಾರೆ ಟಿಕೆಟ್ ಸಿಗದಿದ್ದಕ್ಕೆ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿರುವ ಜಗದೀಶ್ ಶೆಟ್ಟರ್ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ ಶೆಟ್ಟರ್ ಆರೋಪಕ್ಕೆ ಶೋಭಾ ಕರಂದ್ಲಾಜೆ ತಿರುಗೇಟನ್ನು ನೀಡಿದ್ದು ಅವರು ಹೆತ್ತ ತಾಯಿಯನ್ನು ತುಳಿದು ಹೋಗಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ ಬಿಜೆಪಿಯಲ್ಲಿ ಹಿರಿಯರನ್ನ ಕಡೆಗಣಿಸುವ ಪ್ರಶ್ನೆಯೇ ಇಲ್ಲ ಜಗದೀಶ್ ಶೆಟ್ಟರ್ಗೆ ನಮ್ಮ ಪಕ್ಷ ಏನು ಕಡಿಮೆ ಮಾಡಿತ್ತು ಶೆಟ್ಟರನ್ನ ಶಾಸಕ ಮಂತ್ರಿ ವಿಪಕ್ಷ ನಾಯಕ ಸಿಎಂ ಮಾಡ್ತು ಶೆಟ್ಟರ್ಗೆ ಬಿಎಲ್ ಸಂತೋಷ್ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಹುಬ್ಬಳ್ಳಿ ಧಾರವಾಡ ಬಿಜೆಪಿಯ ಭದ್ರಕೋಟೆ ಅಲ್ಲಿ ಕಾಂಗ್ರೆಸ್ ಗೆಲ್ಲಲು ಬಿಡಲ್ಲ ಅಂತ ಶೋಭಾ ಕರಂದ್ಲಾಜೆ ಗುಡುಗಿದ್ದಾರೆ ಯಾವ ಮನಸ್ಥಿತಿಯಲ್ಲಿ ಹೋಗಿದ್ದಾರೆ ಆ ಮನಸ್ಥಿತಿಯನ್ನು ಅವರೇ ಅರ್ಥ ಮಾಡ್ಕೋಬೇಕು ಅನ್ನುವಂತ ಮಾತಲ್ಲಿ ನಾನು ಹೇಳಿದೆ ಅವರೆಂದು ಗೆದಿಯಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಗಟ್ಟಿಯಾಗಿರುವಂತ ಕ್ಷೇತ್ರ ಅದು ಧಾರವಾಡ ಹುಬ್ಳಿ ಧಾರವಾಡದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ ಹೊರತು ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯನೂ ಇಲ್ಲ ಮತ್ತು ಅದು ಬಿಜೆಪಿಯ ಭದ್ರಕೋಟೆ ಬಿಜೆಪಿಯ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕೆ ನಾವು ಬಿಡುದೂ ಇಲ್ಲ ಶೋಭಾ ಕರಂದ್ಲಾಜೆ ಮಾತ್ರವಲ್ಲ ಜಗದೀಶ್ ಶೆಟ್ಟರ್ ವಿರುದ್ಧ ಅರವಿಂದ್ ಬೆಲ್ಲತ್ ಕೂಡ ವಾಗ್ದಾಳಿ ನಡೆಸಿದ್ದಾರೆ 30 ವರ್ಷದ ಹಿಂದೆ ಶೆಟ್ಟರ್ ಕೂಡ ಸಾಮಾನ್ಯ ಕಾರ್ಯಕರ್ತರಾಗಿದ್ರು ಅವರಿಗೆ ಬಿಜೆಪಿಗೆ ಕರೆ ತಂದು ಟಿಕೆಟ್ ಕೊಟ್ಟಿದ್ದಕ್ಕೆ ದೊಡ್ಡ ಮಟ್ಟದ ನಾಯಕರಾಗಿ ಬೆಳೆದ್ರು ದೊಡ್ಡ ನಾಯಕರಾದವರು ಬೇರೆ ಕಾರ್ಯಕರ್ತರನ್ನ ಬೆಳೆಸಬೇಕಿತ್ತು ಅದು ಅವರ ಜವಾಬ್ದಾರಿಯಾಗಿತ್ತು ಅವರೇ ಈ ನಿರ್ಧಾರ ತೆಗೆದುಕೊಳ್ಬೇಕಿತ್ತು ಓರ್ವ ರಾಜಕಾರಣಿ ಪಡೆಯಬೇಕಾದ ಎಲ್ಲಾ ಹುದ್ದೆಯೇ ಶೆಟ್ಟರ್ ಅನುಭವಿಸಿದ್ರು ಮುಂದೆ ಚಿಕ್ಕವರು ಸಿಎಂ ಆಗುವ ಸಾಧ್ಯತೆ ಇದು ಅಂತಹ ಚಿಕ್ಕವರ ಕೆಳಗೆ ಎಂತಹ ಹಿರಿಯರು ಇರೋದು ಸರಿಯಲ್ಲ ಅದಕ್ಕೆ ಶೆಟ್ಟರ್ಗೆ ರಾಜ್ಯಸಭೆಗೆ ಕಳಿಸಲು ರಾಷ್ಟ್ರೀಯ ನಾಯಕರು ನಿರ್ಧಾರ ಮಾಡಿದ್ರು ಅಲ್ಲಿಯೂ ಅವರಿಗೆ ದೊಡ್ಡ ಹುದ್ದೆ ಸಿಗೋದಿತ್ತು ಹುಬ್ಬಳ್ಳಿ ಧಾರವಾಡ ಕೆಲ ಕಾರ್ಯಕರ್ತರು ಪಕ್ಷಕ್ಕಾಗಿ ಬೆವರು ರಕ್ತ ಎಲ್ಲವನ್ನು ಸುರಿಸಿದ್ದಾರೆ ಕೆಲವರು ಗುಂಡೇಟು ತಿಂದು ಜೀವ ಕೊಟ್ಟಿದ್ದಾರೆ ಅಂತಹ ಕಾರ್ಯಕರ್ತರ ವತಿಯಿಂದ ಒಬ್ಬರನ್ನ ಬೆಳೆಸಲು ಪಕ್ಷ ಈ ನಿರ್ಧಾರ ಮಾಡಿದೆ ಶೆಟ್ಟರ್ಗೆ ಪಕ್ಷದ ಋಣ ಮತ್ತು ಶ್ರದ್ಧೆ ಇರಬೇಕಿತ್ತು ಅಂತ ವಾಗ್ದಾಳಿಯನ್ನ ನಡೆಸಿದ್ರು ಚುನಾವಣೆ ಹತ್ತಿರದಲ್ಲೇ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಬಲ ಹೆಚ್ಚಾಗಿದೆ ಬಾಗೇಪಲ್ಲಿಯಲ್ಲಿ ಕಾಂಗ್ರೆಸ್ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಸಮ್ಮುಖದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಮ್ಯುನಿಸ್ಟ್ ಮುಖಂಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಕಮ್ಯುನಿಸ್ಟ್ ಪಕ್ಷದ ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ 1 ವರ್ಷದ ಹಿಂದೆ ಮೃತಪಟ್ಟಿದ್ರು ಆದರೆ ಅವರು ಮೃತಪಟ್ಟ ನಂತರ ಪಕ್ಷದಲ್ಲಿ ಒಡಕುಂಟಾಗಿತ್ತು ಅಷ್ಟೇ ಅಲ್ಲದೆ ಸಿಪಿಐಎಂ ಪಕ್ಷದ ಟಿಕೆಟ್ಗಾಗಿ ಡಾಕ್ಟರ್ ಅನಿಲ್ ಕುಮಾರ್ ಹಾಗೂ ಮಂಜುನಾಥ್ ರೆಡ್ಡಿ ನಡುವೆ ಪೈಪೋಟಿ ಉಂಟಾಗಿ ಕೊನೆಗೆ ಅನಿಲ್ ಕುಮಾರ್ಗೆ ಟಿಕೆಟ್ ಫೈನಲ್ ಆಗಿತ್ತು ಇದರಿಂದ ಮಂಜುನಾಥ್ ಹಾಗೂ ಅವರ ಬೆಂಬಲಿಗರು ಬೇಸರಗೊಂಡಿದ್ರು ಇದನ್ನು ಎನ್ಕ್ಯಾಶ್ ಮಾಡಿಕೊಂಡ ಕಾಂಗ್ರೆಸ್ ಸಿಪಿಐಎಂನ ಮುಖಂಡ ಮಂಜುನಾಥ್ ಜೊತೆಗೆ ಮಾತುಕತೆ ನಡೆಸಿ ಪಕ್ಷಕ್ಕೆ ಸೇರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಯ ಕಾವು ಜೋರಾಗಿದೆ ಮೂರು ಪಕ್ಷಗಳ ಅಭ್ಯರ್ಥಿಗಳ ನಡುವೆ ಟಾಕ್ ವಾರ್ ತಾರಕಕ್ಕೇರಿದೆ ಮೊನ್ನೆಯಷ್ಟೇ ಸಚಿವ ಸುಧಾಕರ್ ನಾಮಪತ್ರ ಸಲ್ಲಿಸುವುದಕ್ಕೂ ಮುನ್ನ ರೋಡ್ ಶೋ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡುವ ವೇಳೆ ಲಂಚದ ಮಾಟರ್ ಬಗ್ಗೆ ಮಾತನಾಡಿದ್ರು 5 ವರ್ಷಗಳಲ್ಲಿ ನಾನೇನಾದರೂ ರೈತರ ಬಳಿ ಅಧಿಕಾರಿಗಳ ಬಳಿ 1 ರೂಪಾಯಿ ಲಂಚ ಪಡೆದಿರೋದು ಸಾಬೀತಾದರೆ ರಾಜೀನಾಮೆ ನೀಡಿ ಮನೆಗೆ ಹೋಗ್ತೇನೆ ಎಂದಿದ್ರು ಇತ್ತ ಸಚಿವ ಸುಧಾಕರ್ ಹೇಳಿಕೆಯನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡ ಜೆಡಿಎಸ್ ನಾಯಕರು ಸುದ್ದಿಗೋಷ್ಠಿಯನ್ನು ನಡೆಸಿ ಸಚಿವ ಸುಧಾಕರ್ ಕೇವಲ 1 ರೂಪಾಯಿ ಲಂಚ ಪಡೆದಿಲ್ಲ ಆದರೆ ಕೋಟಿಗಟ್ಟಲೆ ಲೂಟಿ ಮಾಡಿದ್ದಾರೆ ತಾನು ಲಂಚ ಮುಟ್ಟಿಲ್ಲ ಅಂತ ಆಣೆ ಪ್ರಮಾಣ ಮಾಡಲಿ ನೋಡೋಣ ಅಂತ ಸಚಿವ ಸುಧಾಕರ್ಗೆ ಸವಾಲ್ ಹಾಕಿದ್ದಾರೆ ನಿಮ್ಮ ಸಹೋದರ ಸುಧಾಕರ್ ಯಾವುದೇ ಒಬ್ಬ ರೈತರ ಹತ್ರ ಈ ಕ್ಷೇತ್ರದ ಯಾವುದೇ ಒಬ್ಬ ವ್ಯಕ್ತಿ ಚುನಾವಣೆಗಾಗ್ಲಿ ಅಥವಾ ಲಂಚ ಆಗ್ಲಿ 1 ರೂಪಾಯಿ ನನಗೆ ಯಾರಾದ್ರೂ ಕೊಟ್ಟಿದ್ರೆ
ನಾನು ರಾಜಕಾರಣದಿಂದ ನಿನ್ನೆ ನಿವೃತ್ತಿ ಹೊಂದುತ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇವತ್ತು ಅವ್ರ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿ ಒಂದು ರೂಪಾಯಿ ಆರಿಸ್ಕೊತಾರೆ ಸರ್ ಇದು ಒಂದು ರೂಪಾಯಿ ಲಂಚ ಆರಿಸ್ಕೊತಾರೆ ಕೋಟಿಗಳು ಕೋಟಿಗಳು ತಗೋಬೇಕಾದ್ರೆ ಒಂದು ರೂಪಾಯಿ ಲಂಚ ಹಾಕಿಸ್ಕೊತಾರೆ ಒಂದು ರೂಪಾಯಿ ಕೊಪ್ಪಳ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಸಿವಿ ಚಂದ್ರಶೇಖರ್ಗೆ ಟಿಕೆಟ್ ಸಿಗದ ಕಾರಣ ಅಸಮಾಧಾನಗೊಂಡಿದ್ದು ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ಜೆಡಿಎಸ್ ಸೇರ್ಪಡೆಯಾಗಿದ್ದಾರೆ. ಕುಮಾರಸ್ವಾಮಿ ಸಮ್ಮುಖದಲ್ಲಿ ರೆಡ್ಡಿ ಸಮುದಾಯದ ಚಂದ್ರಶೇಖರ್ ಜೆಡಿಎಸ್ ಸೇರಿದ್ರು. ಬೇಫಾರ್ಮ್ ಜೊತೆ ಕೊಪ್ಪಳಕ್ಕೆ ಆಗಮಿಸಿ ಆರಾಧ್ಯ ದೇವಿ ಹೊಲಿಗೆಯಮ್ಮ ದೇವಿಯ ದರ್ಶನವನ್ನ ಪಡೆದ್ರು. ಈ ವೇಳೆ ಹೊಲಿಗೆಯಲ್ಲಿ ನೂರಾರು ಕಾರ್ಯಕರ್ತರು ಬೆಂಬಲಿಗರಿಂದ ಧುರಿ ಸ್ವಾಗತ ಕೂಡ ಕೋರಲಾಯಿತು. ಕರಡಿ ಸಂಗಣ್ಣರನ್ನ ಸೆಳೆಯಲು ಜೆಡಿಎಸ್ ಕಸರತ್ತು ನಡೆಸಿತು. ಆದರೆ ಸೊಸೆಗೆ ಬಿಜೆಪಿ ಟಿಕೆಟ್ ನೀಡಿದ್ರಿಂದ ಕರಡಿ ಸಂಗಣ್ಣ ಸೈಲೆಂಟ್ ಆಗಿದ್ದಾರೆ. ಹೀಗಾಗಿ ಸಿವಿ ಚಂದ್ರಶೇಖರ್ಗೆ ಟಿಕೆಟ್ ನೀಡಿದ್ದು ಸಂಸದರ ಸೊಸೆ ವಿರುದ್ಧ ಸ್ಪರ್ಧಿಸಲಿದ್ದಾರೆ. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಕೈತಪ್ಪಿದ್ದಕ್ಕೆ ಬೇಸರಗೊಂಡಿದ್ದ ಎಸ್ಎ ರಾಮದಾಸ್ ಕೂಲ್ ಆಗಿದ್ದಾರೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಲಕ್ಷ್ಮಣ ಸವದಿಯಂತೆ ರಾಮದಾಸ್ ಕೂಡ ಬಿಜೆಪಿಯನ್ನ ಬೆಡ್ಬಹುದು ಅಂತ ಸುದ್ದಿಯಾಗಿತ್ತು. ಆದರೆ ಅದೆಲ್ಲವೂ ಉಲ್ಟಾ ಆಗಿದೆ. ಶಾಸಕ ಎಸ್ಎ ರಾಮದಾಸ್ ನಾನು ಪಕ್ಷ ತೊರೆಯುವುದಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ನನ್ನ ಕೊನೆ ಉಸಿರು ಇರೋವರೆಗೂ ಬಿಜೆಪಿಯಲ್ಲೇ ಇರ್ತೇನೆ. ಪಕ್ಷ ಬಿಟ್ಟು ಹೋಗುವ ಪ್ರಶ್ನೆಯೇ ಇಲ್ಲ. ಪಕ್ಷ ನನಗೆ ಎಲ್ಲವನ್ನೂ ನೀಡಿದೆ. ಟಿಕೆಟ್ ತಪ್ಪಿದ್ದು ಮನಸ್ಸಿಗೆ ನೋವಾಗಿದೆ ಅಷ್ಟೇ. ಅಭ್ಯರ್ಥಿ ಪರ ಪ್ರಚಾರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾರೇ ಶಾಸಕರಾಗಿರಲಿ, ಕೈ ಮುಗಿದು ಅವರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಏನು ಸಾರ್ವಜನಿಕವಾಗಿ ಪ್ರಾರಂಭವಾಗಿರುವಂತಹ ಕೆಲಸ ಕಾರ್ಯಗಳೇನಿದೆ ಅದನ್ನ ಕಂಪ್ಲೀಟ್ ಮಾಡಿ ಇದನ್ನ ಮಾದರಿ ಕ್ಷೇತ್ರ ಅಂತ ಏನ್ ಮಾಡ್ಲಿಕ್ಕೆ ಕನಸಿತ್ತು ಆ ಕನಸನ್ನ ನನಸು ಮಾಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗೆ ಅವರು ಏನು 20ನೇ ತಾರೀಕು ನಾಮಿನೇಷನ್ನ ಪಕ್ಷದ ಅಭ್ಯರ್ಥಿ ಮಾಡ್ತಾರೆ ಅದರಲ್ಲಿ ನಾನು ಭಾಗಿಯಾಗಿರ್ತೇನೆ ಮತ್ತು ಪಕ್ಷದ ಪ್ರತಿ ಚುನಾವಣೆಯೂ ಮಹತ್ವದ್ದು. ಚುನಾವಣೆಯಲ್ಲಿ ಗೆಲ್ಲಲು ಎಲ್ಲಾ ರೀತಿಯ ಶಕ್ತಿಧಾರಿ ಎರೆಯಬೇಕಿದೆ ಅಂತ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಪರೋಕ್ಷವಾಗಿ ಶೆಟ್ಟರ್ ಸವದಿ ವಿರುದ್ಧ ಗುಡುಗಿದ್ದಾರೆ. ಕುರ್ಚಿಗಾಗಿ ಶಾಸಕರಾಗೋದಲ್ಲ, ನಾವು ಯಾರ ಎದುರು ಸ್ಪರ್ಧಿಸ್ತೇವೆ ಅನ್ನೋದು ಮುಖ್ಯ. ಎಲ್ಲರೂ ಕಮಲವನ್ನ ಅರಳಿಸಬೇಕಿದೆ. ಕಾಂಗ್ರೆಸ್ನವರು 60 ವರ್ಷಗಳ ಕಾಲ ಒಡೆದು ಆಳಿದವರು. ಅವರೆಲ್ಲ ತಮ್ಮ ಪರಿವಾರದ ಸಲುವಾಗಿ ಕೆಲಸ ಮಾಡಿದ್ದಾರೆ. ಎಟಿಎಂ ಮೆಷಿನ್ ಮಾಡಿಕೊಳ್ಳಲು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಬೇಕೆಂದಿದ್ದಾರೆ. ಕಾಂಗ್ರೆಸ್ನದ್ದು ಬರೀ ಭ್ರಷ್ಟಾಚಾರ, ಎಂದಿಗೂ ಎರಡೂ ಕೈಯಲ್ಲಿ ಲೂಟಿ ಮಾಡಬೇಕೆಂದು ಕಾಂಗ್ರೆಸ್ನವರು ಯೋಚಿಸುತ್ತಿದ್ದಾರೆ. ಹೀಗಾಗಿ ಅವರಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ಜೆಪಿ ನಡ್ಡಾ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಇಸ್ ಎ ಪಾರ್ಟಿ ಆಫ್ ಕರಪ್ಷನ್, ಕಮಿಷನ್ ಅಂಡ್ ಕಮ್ಯುನಲಿಸಂ. ದೇಶಕ್ಕೂ ಬಾಟು, ಸಮಾಜಕ್ಕೂ ಬಾಟು, ರಿಲಿಜನ್ ಗೆ ನಾಮ ರಾಜನೀತಿ ಕರೋ ಔರ್ ಪೈಸಾ ಕಮಾವೋ, ಖೂಬ್ ಮೌಜ್ ಕರೋ, ಘರ್ ಭರೋ, ಯಹಿ ಉನ್ಕಾ ಕಾಮ್ ಹೈ. ಇಸ್ಲಿಯೇ ಮಿತ್ರೋ, ಮೈ ಆಪ್ಕೆ ಸಾಮ್ನೆ. ಚುನಾವಣೆ ಹಿನ್ನೆಲೆ ಯಾವುದೇ ರೀತಿಯ ಚುನಾವಣೆ ಅಕ್ರಮಗಳು ನಡೆಯಬಾರದೆಂದು ಚೆಕ್ಪೋಸ್ಟ್ಗಳನ್ನು ನಿರ್ಮಿಸಲಾಗಿದೆ. ಆದರೆ ಈ ನಿಯಮಗಳು ಪ್ರಭಾವಿಗಳಿಗೆ ಅನ್ವಯ ಆಗಲ್ವಾ ಎನ್ನುವ ಪ್ರಶ್ನೆ ಕಾಡ್ತಾ ಇದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ರಾಜ್ಯ ಪ್ರವಾಸದಲ್ಲಿದ್ದಾರೆ. ಆದರೆ ಹುಬ್ಬಳ್ಳಿ ವಿಮಾನ ನಿಲ್ದಾಣದಿಂದ ತೆರಳುವಾಗ ಗೋಕುಲ್ ರಸ್ತೆಯಲ್ಲಿರೋ ಚೆಕ್ಪೋಸ್ಟ್ನ ನಿಯೋಜನೆಗೊಂಡಿದ್ದ ಅಧಿಕಾರಿಗಳು ನಡ್ಡಾ ಸಿಎಂ ಕಾರನ್ನು ತಪಾಸಣೆ ಮಾಡದೆ ಹಾಗೆ ಬಿಟ್ಟಿದ್ದಾರೆ. ಅಧಿಕಾರಿಗಳ ವರ್ತನೆಗೆ ಬೇಸತ್ತ ಜನರು ಸಾರ್ವಜನಿಕರಿಗೊಂದು ನ್ಯಾಯ, ಉಳ್ಳವರಿಗೊಂದು ನ್ಯಾಯ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಿಕಾರಿಪುರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಬಿವೈ ವಿಜಯೇಂದ್ರ ಇವತ್ತು ಉಮೇದುವಾರಿಕೆ ಸಲ್ಲಿಸಲಿದ್ದಾರೆ. ವಿಜಯೇಂದ್ರ ನಾಮಿನೇಷನ್ಗೆ ಬಿಎಸ್ವೈ ಸಾಥ್ ನೀಡುತ್ತಿದ್ದಾರೆ. ಇನ್ನು ಈ ಕುರಿತು ಪ್ರತಿಕ್ರಿಯೆ ನೀಡಿದ ಬಿಎಸ್ವೈ, ವಿಜಯೇಂದ್ರ ನಾಮಪತ್ರ ಸಲ್ಲಿಕೆ ವೇಳೆ ಭಾಗಿಯಾಗ್ತಿದ್ದು ಆ ಬಳಿಕ ಬೆಂಗಳೂರಿಗೆ ತೆರಳುತ್ತಿದ್ದೇನೆ. ಇನ್ನು ಶೆಟ್ಟರ್ ಹಾಗೂ ಸವದಿ ಬಿಟ್ಟು ಹೋದ ನಂತರವೂ ಪಕ್ಷದಲ್ಲಿ ವಾತಾವರಣ ಚೆನ್ನಾಗಿದೆ, ಬಿಜೆಪಿ 125 ಸ್ಥಾನ ಗೆಲ್ಲಲಿದೆ, ಆ ದಿಕ್ಕಿನಲ್ಲಿ ಪ್ರವಾಸ ಆರಂಭಿಸಲಿದ್ದೇವೆ ಅಂತ ಹೇಳಿದರು. ಬಿಜೆಪಿ ಹೈಕಮಾಂಡ್ ನಾಯಕರ ರಾಜ್ಯ ಪ್ರವಾಸದ ಬಗ್ಗೆ ಸತೀಶ್ ಜಾರಕಿಹೊಳಿ ಲೇವಡಿ ಮಾಡಿದ್ದಾರೆ. ಯಾರೇ ಬಂದರೂ ಏನೂ ಆಗಲ್ಲ, ಏನೂ ಬದಲಾವಣೆ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಬಿಜೆಪಿ ಇವಾಗ ಖಾಲಿ ಮನೆ ಅಂತಾಗಿದೆ, ಅಲ್ಲಿ ಯಾರೂ ಇಲ್ಲವೇ ಇಲ್ಲ ಅಂತ ಬೆಳಗಾವಿಯಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿ ಕಟ್ಟಿದವರಿಗೆ ಅನ್ಯಾಯ ಆಗಿದೆ ಅಂತ ಬಹಳಷ್ಟು ಜನ ಹೊರಗೆ ಬಂದಿದ್ದಾರೆ. ಅದರ ಲಾಭ ಕಾಂಗ್ರೆಸ್ ಪಕ್ಷಕ್ಕೆ ಆಗುತ್ತೆ ಅಂತ ಸತೀಶ್ ಜಾರಕಿಹೊಳಿ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ. ಯಾರು ಬಂದರೂ ಕೂಡ ಏನು ಬದಲಾವಣೆ ಮಾಡಲಿಕ್ಕಾಗಲ್ಲ, ಯಾಕಂದರೆ ಬಿ ಜೆ ಪಿ ಈಗ ಖಾಲಿ ಮನೆ ರೀ, ಯಾರೂ ಇಲ್ಲವೇ ಇಲ್ಲ. ಎಲ್ಲದಕ್ಕೂ ಮೋದಿನ ಡಿಪೆಂಡ್ ಮಾಡಲಿಕ್ಕಾಗೋಲ್ಲ. ಮೋದಿ ಪ್ರಭಾವ ಏನು ಬೀರಿದೆ ಅದು ಕೇಂದ್ರ ಚುನಾವಣೆಯಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ ಬೀರಬಹುದು ರಾಜ್ಯದ, ಯಾಕಂದರೆ ಇದು ಅಭಿವೃದ್ಧಿ ಪರ, ಇಲ್ಲಿ ಲೀಡರ್ಶಿಪ್ ಮೇಲೆ ನಮ್ಮ ಚುನಾವಣೆ ಆಗ್ತದೆ. ಸೊ ಮೋದಿಯವರು
ಕೋಲಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಟಿಕೆಟ್ ಗೊಂದಲದ ಪರಿಹಾರ ಸಿಕ್ಕ ಬಳಿಕ ಈಗ ಹೊಸ ಬೇಡಿಕೆ ಕೇಳಿಬಂದಿದೆ. ಈಗಾಗಲೇ ಕೋಲಾರದಲ್ಲಿ ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ರನ್ನ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಘೋಷಿಸಲಾಗಿದೆ. ಆದರೆ ಮಂಜುನಾಥ್ ಜಾತಿ ಪ್ರಮಾಣ ಪತ್ರದ ವಿವಾದ ಇನ್ನೂ ಕೂಡ ಕೋರ್ಟ್ನಲ್ಲೇ ಬಾಕಿ ಇದೆ. ಕೋಲಾರದಲ್ಲಿ ಅಲ್ಪಸಂಖ್ಯಾತರನ್ನ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಬೇಕು ಅಂತ ಮುಸ್ಲಿಂ ಮುಖಂಡರು ಒತ್ತಾಯ ಮಾಡುತ್ತಿದ್ದಾರೆ. ಅಲ್ಲದೆ ಒಕ್ಕಲಿಗರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ರೆ ಬಿಜೆಪಿಗೆ ಅನುಕೂಲ ಅನ್ನೋ ಕಾರಣಕ್ಕೆ ಒಕ್ಕಲಿಗ ಅಭ್ಯರ್ಥಿಯನ್ನು ಕಣಕ್ಕಿಳಿಸಲು ಕಾಂಗ್ರೆಸ್ ಹಿಂದೆ ಮುಂದೆ ನೋಡ್ತಾ ಇದೆ. ಇಷ್ಟೆಲ್ಲ ಗೊಂದಲಗಳ ನಡುವೆಯೂ ಸಿದ್ದರಾಮಯ್ಯ ಈಗಲೂ ಹೈಕಮಾಂಡ್ ಒಪ್ಪಿದ್ರೆ ಕೋಲಾರದಿಂದ ಸ್ಪರ್ಧೆಗೆ ಸಿದ್ಧ ಅಂತ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹೇಳಿದ್ದಾರೆ. ವರುಣಾದಿಂದ ಕಣಕ್ಕಿಳಿದಿರುವ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಹೊರಗಿನವರು ಅಂತ ಹೇಳಿರುವ ಮಾಜಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಂಸದ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ. ಸಿದ್ದರಾಮಣ್ಣ ಇಟಲಿಯಲ್ಲಿ ಹುಟ್ಟಿದ ಸೋನಿಯಾ ಗಾಂಧಿ ಬಳ್ಳಾರಿಯಲ್ಲಿ ಚುನಾವಣೆಗೆ ನಿಲ್ಲಬಹುದು. ಅಲಹಾಬಾದ್ನಲ್ಲಿ ಜನಿಸಿದ ಇಂದಿರಾ ಗಾಂಧಿ ಚಿಕ್ಕಮಗಳೂರಿಗೆ ಬರಬಹುದು. ವಿದೇಶಿ ಅಮ್ಮನಿಗೆ ದಿಲ್ಲಿಯಲ್ಲಿ ಹುಟ್ಟಿದ ರಾಹುಲ್ ಗಾಂಧಿ ಕೇರಳದ ವಯನಾಡಿಗೆ ಹೋಗಬಹುದು. ಹಾಗಾದ್ರೆ ಸೋಮಣ್ಣ ವರುಣಾಗ್ ಬರಬಾರ್ದ ಅಂತ ವ್ಯಂಗ್ಯವಾಡಿದ್ದಾರೆ. ಅದರಲ್ಲಿ ನೀವು ಬಾದಾಮಿಯಲ್ಲಿ ಹುಟ್ಟಿ ಗೋಲಿ ಆಡಿದ್ದೀರಾ ಅಂತ ಸಿದ್ದರಾಮಯ್ಯ ವಿರುದ್ಧ ಹರಿಹಾಯ್ದಿದ್ದಾರೆ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳಲಿಕ್ಕೆ ಬಯಸುವಂಥದ್ದು ಇಷ್ಟೇ ಸರ್, ಅಲಹಾಬಾದ್ನಲ್ಲಿ ಹುಟ್ಟಿದಂಥ ಇಂದಿರಾ ಗಾಂಧಿಯವರು ಚಿಕ್ಕಮಗಳೂರಿನಲ್ಲಿ ಬಂದು ಎಲೆಕ್ಷನಿಗೆ ನಿಲ್ಬೋದು, ಇಟಲಿಯಲ್ಲಿ ಹುಟ್ಟಿದಂಥ ಸೋನಿಯಾ ಗಾಂಧಿ ಬಂದು ಬಳ್ಳಾರಿಯಲ್ಲಿ ಎಲೆಕ್ಷನಿಗೆ ನಿಲ್ಬೋದು, ಡೆಲ್ಲಿನಲ್ಲಿ ಹುಟ್ಟಿದಂತಹ ರಾಹುಲ್ ಗಾಂಧಿ ಬಂದು ಕೇರಳದ ವಯನಾಡ್ನಲ್ಲಿ ಎಲೆಕ್ಷನಿಗೆ ನಿಲ್ಬೋದು, ರಾಮನಗರದಲ್ಲಿ ಹುಟ್ಟಿದಂತಹ ಸೋಮಣ್ಣವರು ಮೈಸೂರಿನ ವರುಣಾಕ್ಕೆ ಬರಬಾರ್ದಾ? ಮೈಸೂರಿನ ದಸರಾವನ್ನು ಅದ್ಧೂರಿಯಾಗಿ ಮಾಡಿಕೊಟ್ಟು ಚಾಮುಂಡಿ ಬೆಟ್ಟವನ್ನು ಸ್ವಚ್ಛಗೊಳಿಸಿ ತಾಯಿ ಸೇವನೆ ಮಾಡಿದ್ರು. ಸರ್ಕಾರಿ ನೌಕರರು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕಾದ್ರೆ ಅವರು ತಮ್ಮ ವೃತ್ತಿಗೆ ರಾಜೀನಾಮೆಯನ್ನು ನೀಡಬೇಕು. ಆದರೆ ಶಿರಹಟ್ಟಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಚಂದ್ರು ಲಮಾಣಿ ರಾಜೀನಾಮೆ ಸಲ್ಲಿಸಿದ್ರು, ಅದು ಅಂಗೀಕಾರವಾಗಿಲ್ಲ. ಹೀಗಾಗಿ ಶಿರಹಟ್ಟಿ ಮೀಸಲು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವ ಅವರಿಗೆ ಸಂಕಷ್ಟ ಎದುರಾಗಿದೆ. ಈ ಸಂಬಂಧ ಈಗಲೂ ಅವರು ಸರ್ಕಾರಿ ನೌಕರ ಅಂತ ಗದಗ ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ಅವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಡಾಕ್ಟರ್ ಚಂದ್ರು ಲಮಾಣಿ ವಿರುದ್ಧ ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿದ್ದು ತಮ್ಮ ಮೇಲಿನ ಆರೋಪದಿಂದ ನುಣುಚಿಕೊಳ್ಳಲು ರಾಜೀನಾಮೆ ನೀಡಿದ್ದಾರೆ. ಆದರೆ ಅದು ಕೂಡ ಅಂಗೀಕಾರವಾಗಿಲ್ಲ ಅಂತ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಎದುರಾಗಿದ್ದ ಬಂಡಾಯ ಶಮನವಾಗಿದೆ. ಟಿಕೆಟ್ ಕೈತಪ್ಪಿದ್ದಕ್ಕೆ ಡಾಕ್ಟರ್ ಯೋಗೇಶ್ ಬಾಬು ಬೇರೆ ಪಕ್ಷದಿಂದ ಕಣಕ್ಕಿಳಿಯುವ ಬಗ್ಗೆ ಬೆಂಬಲಿಗರ ಜೊತೆ ಸಭೆ ನಡೆಸಿದ್ರು. ಇದರ ಬೆನ್ನಲ್ಲೇ ಅಲರ್ಟ್ ಆದ ಕಾಂಗ್ರೆಸ್ ಹೈಕಮಾಂಡ್ ಯೋಗೇಶ್ ಬಾಬು ಮನವೊಲಿಸುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಈ ಚುನಾವಣೆಯಲ್ಲಿ ಎನ್ವೈ ಗೋಪಾಲಕೃಷ್ಣಗೆ ಸಹಕಾರ ನೀಡಲು ಯೋಗೇಶ್ ಬಾಬು ಕೂಡ ಒಪ್ಪಿಗೆ ನೀಡಿದ್ದಾರೆ. ಸದ್ಯ ಯೋಗೇಶ್ ಬಾಬುರನ್ನ ಹೈಕಮಾಂಡ್ ಮನವೊಲಿಸಿದ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿವೆ. ಚಿತ್ರದುರ್ಗ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವೀರೇಂದ್ರ ಪಪ್ಪಿ ಅವರು ತನ್ನ ಸಾವಿರಾರು ಬೆಂಬಲಿಗರೊಂದಿಗೆ ಚುನಾವಣಾ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದ್ದಾರೆ. ಇದಕ್ಕೂ ಮೊದಲು ಚಳ್ಳಕೆರೆ ನಗರದ ಶ್ರೀ ವೀರಭದ್ರೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಬಳಿಕ ನಗರದ ಪ್ರಮುಖ ಬೀದಿಗಳಲ್ಲಿ ಸಾವಿರಾರು ಕಾರ್ಯಕರ್ತರೊಂದಿಗೆ ರೋಡ್ ಶೋ ನಡೆಸಿದರು. ನಂತರ ತಾಲೂಕು ಚುನಾವಣೆ ಕಚೇರಿಗೆ ಆಗಮಿಸಿ ನಾಮಪತ್ರ ಸಲ್ಲಿಸಿದರು. ಪಪ್ಪಿ ನಾಮಪತ್ರ ಸಲ್ಲಿಕೆಗೆ ಮಾವ ಹಾಗೂ ನಟ ದೊಡ್ಡಣ್ಣ, ಚಿತ್ರದ ನಿರ್ಮಾಪಕ ಎಸ್ ನಾರಾಯಣ್ ಸೇರಿದಂತೆ ಸಾವಿರಾರು ಕಾರ್ಯಕರ್ತರು ಸಾಥ್ ನೀಡಿದ್ರು. ಈ ವೇಳೆ ಹಿರಿಯ ನಟ ದೊಡ್ಡಣ್ಣ ಮಾತನಾಡಿದ್ದು, ಕಳೆದ 25 ವರ್ಷಗಳಿಂದ ಚಿತ್ರದುರ್ಗದ ಮತದಾರರು ಕಷ್ಟ ಅನುಭವಿಸುತ್ತಿದ್ದಾರೆ, ಪಪ್ಪಿ ಅವರು ಗೆದ್ದು ಬಂದ್ರೆ ಒಳ್ಳೆಯ ಕೆಲಸ ಮಾಡಿ ತೋರಿಸ್ತೀವಿ, ಬೇರೆಯವರಂತೆ ಮಾತು ಕೊಟ್ಟು ಓಡ್ ಹೋಗೋರು ನಾವಲ್ಲ ಅಂತ ಹಿರಿಯ ನಟ ದೊಡ್ಡಣ್ಣ ಹೇಳಿದ್ದಾರೆ. ಮತದಾರ ಬಾಂಧವ ಈಗ ಎಚ್ಚೆತ್ತಿದ್ದಾನೆ. 25 ವರ್ಷದಿಂದ ಅನುಭವಿಸಬಾರ್ದಂತಹ ಕಷ್ಟಗಳನ್ನ ನೋವುಗಳನ್ನ ನುಂಗ್ಕೊಂಡು ಇವತ್ತು ಅವನು ರೆಬಲ್ ಆಗಿದ್ದಾನೆ ಅಂತಂದರೆ ಅದು ಚಿತ್ರದುರ್ಗದ ಜಿಲ್ಲೆಯ ಮತದಾರ ಅಂತ ನಾನು ಹೆಮ್ಮೆಯಿಂದ ಎದೆ ತಕ್ಕೊಂಡು ಕೇಳಿ ಇಷ್ಟಪಡ್ತೀನಿ. ಯುವ ಉತ್ಸಾಹಿ ಯುವಕ ಕೆ ಸಿ ವೀರೇಂದ್ರ ಪಪ್ಪಿ ನನ್ನ ನಡೆಯ ಅನ್ನೋದಕ್ಕಿಂತಲೂ ಸ್ವಂತ ಮಗನ ಸಮಾನ. ಹಂಗಾಗಿ ಅವರು ಗೆದ್ದು ಬಂದರೆ ಒಳ್ಳೆ ಕೆಲಸ ಮಾಡಿ ತೋರಿಸ್ತೀವಿ, ಮಾದರಿ ಜಿಲ್ಲೆ ಮಾಡಿ ತೋರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ. ಬೇರೆ ಥರ ಮಾತು ಕೊಟ್ಟು ಓಡೋದು ಅಂತಾರಲ್ಲ ಕಲಾವಿದರು, ಕಲಾವಿದರು ನುಡಿದಂತೆ ನಡೆದವರು, ನಿಮಗೆಲ್ಲ ವಿಷಯ ಗೊತ್ತಿದೆ. ಹಂಗಾಗಿ ಒಳ್ಳೆಯ ಕೆಲಸ ಮಾಡ್ತೀವಿ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಸದಾ ಅವ್ರ ಬೇಕಿರಲಿ ಅಂತ ಕಳಕಳಿಯಿಂದ ವಿಜ್ಞಾಪನೆ ಮಾಡಿಕೊಡ್ತೀನಿ. ಸರ್, ಅಭೂತಪೂರ್ವವಾದ ಬೆಂಬಲ ಇದೆ, ಭಾಳ ಪ್ರೀತಿ, ಬಹಳ ಹೇಳ್ಕೊಳಕ್ಕೆ ಆಗದಲೇ ಇರೋ ಅಷ್ಟು ನನಗೆ ಪ್ರೀತಿಪೂರ್ವಕವಾಗಿ ಎಲ್ಲರೂ ಬೆಂಬಲಿಸ್ತಾ ಇದೆ. ವೀರೇಂದ್ರ, ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇದೆ? ಸರ್, ಗ್ರಾಮೀಣ ಭಾಗ ಮತ್ತು ಚಿತ್ರದುರ್ಗ ಸಿಟಿ ಎರಡೂ ಕಡೆಯಿಂದ ಇವತ್ತು ಪ್ರೀತಿಯಿಂದ ಎಲ್ಲ ಅಭಿಮಾನಿಗಳು, ಕಾಂಗ್ರೆಸ್ ಮುಖಂಡರುಗಳು, ನಾಯಕರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು
ಬಬಲೇಶ್ವರ ಕ್ಷೇತ್ರಕ್ಕೆ ನೇಮಕವಾಗಿರುವ ಬಿಎಲ್ಒ ಅಧಿಕಾರಿಗಳು ದ್ಯಾಬೇರಿಯಲ್ಲಿ ಕಾಂಗ್ರೆಸ್ನವರು ಆಯೋಜಿಸಿದ್ದ ಬಾಡೂಟದಲ್ಲಿ ಭಾಗಿಯಾಗಿದ್ರು. ಅಂತಹ ಬಿಎಲ್ಒ ಅಧಿಕಾರಿಗಳನ್ನು ಚುನಾವಣಾ ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು ಅಂತ ಬಬಲೇಶ್ವರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಜುಗೌಡ ಪಾಟೀಲ್ ಆಗ್ರಹಿಸಿದ್ದಾರೆ. ಅದರಲ್ಲಿ ಭಾಗಿಯಾದ ಶಿಕ್ಷಕರು ಬಬಲೇಶ್ವರ ಕ್ಷೇತ್ರದಲ್ಲಿ ಬಿಎಲ್ಒ ಆಗಿ ನೇಮಕವಾಗಿದ್ದಾರೆ. ಅವರನ್ನು ಚುನಾವಣೆ ಕರ್ತವ್ಯಕ್ಕೆ ನೇಮಿಸಬಾರದು, ಜೊತೆಗೆ ಅವರ ವಿರುದ್ಧ ಕ್ರಮ ಕೈಗೊಂಡು ತಕ್ಷಣವೇ ಅಮಾನತು ಮಾಡಬೇಕು ಅಂತ ಬಿಜೆಪಿ ಅಭ್ಯರ್ಥಿ ವಿಜುಗೌಡ ಪಾಟೀಲ್ ಆಗ್ರಹಿಸಿದ್ದಾರೆ. ಚುನಾವಣಾ ಪ್ರಕ್ರಿಯೆ ಆರಂಭವಾದಾಗಿನಿಂದ ಇಲ್ಲಿವರೆಗೂ ಕೋಲಾರದಲ್ಲಿ 71 ವಿವಿಧ ಪ್ರಕರಣಗಳು ದಾಖಲಾಗಿವೆ ಅಂತ ಕೋಲಾರ ಡಿಸಿ ವೆಂಕಟರಾಜ ಮಾಹಿತಿ ನೀಡಿದ್ದಾರೆ. ವಿವಿಧ ಚೆಕ್ಪೋಸ್ಟ್ಗಳಲ್ಲಿ ಮತದಾರರಿಗೆ ಹಂಚಲು ಸಾಗಿಸ್ತಾ ಇದ್ದ ಕೋಟ್ಯಾಂತರ ರೂಪಾಯಿ ಹಣ, ಮದ್ಯ ಹಾಗೂ ವಿವಿಧ ವಸ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಕೋಲಾರ ಜಿಲ್ಲೆಯಲ್ಲಿ ಚುನಾವಣಾ ಸಿಬ್ಬಂದಿ ಸಾಕಷ್ಟು ಉತ್ತಮವಾಗಿ ಕೆಲಸ ಮಾಡುತ್ತಿದ್ದಾರೆ. ನ್ಯಾಯಸಮ್ಮತ ಹಾಗೂ ಮುಕ್ತ ಚುನಾವಣೆ ಮಾಡುವ ನಿಟ್ಟಿನಲ್ಲಿ ಅಧಿಕಾರಿಗಳು ಶ್ರಮ ವಹಿಸುತ್ತಿದ್ದಾರೆ ಅಂತ ಚುನಾವಣಾ ಸಿಬ್ಬಂದಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಮತದಾನದ ಪ್ರಮಾಣವನ್ನು ಹೆಚ್ಚಿಸುವ ಉದ್ದೇಶದಿಂದ ವಿಶೇಷ ಚೇತನರು ಜಾಗೃತಿ ಮೂಡಿಸಿದ್ದಾರೆ. ನಗರದ ಡಿಸಿ ಸರ್ಕಲ್ನಲ್ಲಿ ಮತದಾನ ಜಾಗೃತಿ ಹಿನ್ನೆಲೆ ಜಾಗೃತಿ ಪ್ರತಿಜ್ಞಾವಿಧಿ ಸ್ವೀಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ತಮ್ಮ ವಾಹನಗಳನ್ನು ವೃತ್ತಾಕಾರದಲ್ಲಿ ನಿಲ್ಲಿಸಿ ಮತದಾನ ಹೆಚ್ಚಿಸಲು ಎಲ್ಲರೂ ಮತ ಚಲಾಯಿಸಿ ಅಂತ ಜಾಗೃತಿ ಮೂಡಿಸಲಾಗಿದೆ. ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ ದಿವ್ಯಾಪ್ರಭು, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಹಕ್ಕು ಚಲಾಯಿಸಬೇಕು, ಸದೃಢ ದೇಶ ನಿರ್ಮಾಣದಲ್ಲಿ ಭಾಗಿಯಾಗುವಂತೆ ಕರೆ ನೀಡಿದರು. ಗದಗದ ಬೆಂಕದಕಟ್ಟಿ ಬಳಿಯ ಬೈಪಾಸ್ ರಸ್ತೆಯಲ್ಲಿ ಚಿರತೆ ಕಾಣಿಸಿಕೊಂಡಿದೆ. ರಸ್ತೆ ಮಧ್ಯೆಯೇ ಚಿರತೆ ಆರಾಮದಾಯಕವಾಗಿ ಮಲಗಿದ್ದನ್ನ ಪ್ರಯಾಣಿಕರೊಬ್ಬರು ವಿಡಿಯೋವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಸ್ಥಳದಲ್ಲೇ ಬಿಡಾರ ಕೂಡ ಹೂಡಿದ್ದಾರೆ. ಬೆಂಕದಕಟ್ಟಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದ್ದು ಯಾರು ಮನೆಯಿಂದ ಹೊರಬಾರದಂತೆ ಧ್ವನಿವರ್ಧಕಗಳ ಮೂಲಕ ಎಚ್ಚರಿಕೆ ನೀಡಲಾಗ್ತಾ ಇದೆ. ಕೇಂದ್ರ ಮಾಜಿ ಸಚಿವ ಚಿದಂಬರಂ ಪುತ್ರ ಕಾರ್ತಿ ಚಿದಂಬರಂಗೆ ಇಡಿ ಶಾಕ್ ನೀಡಿದೆ. ಕಾರ್ತಿ ಚಿದಂಬರಂಗೆ ಸೇರಿದ 11.04 ಕೋಟಿ ಆಸ್ತಿಯನ್ನು ಜಪ್ತಿ ಮಾಡಲಾಗಿದೆ. ಐಎನ್ಎಕ್ಸ್ ಮೀಡಿಯಾ ಪ್ರಕರಣ ಜಾಡು ಹಿಡಿದ ಇಡಿ ಅಧಿಕಾರಿಗಳು ಕೊಡಗು ಜಿಲ್ಲೆಗೆ ಬಂದಿದ್ದರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ತಿ ಚಿದಂಬರಂ ಹೊಂದಿದ್ದ ಆಸ್ತಿ ಜಪ್ತಿ ಮಾಡಲಾಗಿದೆ. ಒಟ್ಟು 11.04 ಕೋಟಿಯ 3 ಚರಾಸ್ತಿ ಹಾಗೂ 1 ಸ್ಥಿರಾಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ.